ಹಲೋ ಅಣ್ಣ ತಮ್ಮಂದಿರ ನಾವು ಬಂದಿರಿ ಇವತ್ತು ಟಿಲ್ಲರ್ ಹೊಡ್ಯಾಕಂತ. ಹೊಡಿಬೇಕಾದ್ರೆ ಇಂದ ಫುಲ್ ಪ್ಯಾಕ್ ಆಗಕತ್ತೈತ್ರಿ ಟಿಲ್ಲರ್. ಯಾಕಂದ್ರೆ ನಿನ್ನೆ ಮಳೆ ಬಂದಿದೆ, ಅದಕ್ಕೋಸ್ಕರ ಪ್ಯಾಕ್ ಆಗ್ಲತ್ತದ್ರಿ. ನನ್ಗಂತ್ರ ಬಾಳ ಕೆಟ್ಟ ಬೇಸರ ಬಂತ್ರಿ. ಹಿಂಗ್ ಮಾಡಿ 2 ಮಡಿ ಕಂಪ್ಲೀಟ್ ಮಾಡಿದಿರಿ. ಮಾಡಿದ ಕೂಡಲೇ ಸೀದಾ ಹೊಂಟೆ ಮನೆ ಕಡೆ. ಬಂದ್ ಕೂಡಲೇ ಮತ್ತೆ ಒಂದ್ ತೆಗದೈತ್ರಿ. ಏನಪ್ಪಾ ಅಂದ್ರೆ ಟಿಲ್ಲರ್ ಬಿಚ್ಚಿ ಇಚ್ಚಿ ಹಾಕೊಂಡ್ರೆ ಅಲ್ಲಿ ಹಾಕೊಳ್ದಿತ್ರಿ. ಯಾಕಪ್ಪ ಅಂದ್ರೆ ಈ ಚೀಲಗಳು ಏರೋದಿತ್ತು. ಅಣ್ಣವ್ರು ಪಟ್ ಚೀಲ ತುಂಬಿ ಗಾಡಿ ಲೋಡ್ ಮಾಡತ್ತಾರ್ರಿ. ಮಾಡ್ಬೇಕಾದ್ರೆ ನಮ್ ದೋಸ್ತ್ ನೋಡ್ರಿ ಅಮಲ್ಗೋಸ್ಕರ ಹೆಂಗ್ ಕಾಯ್ಕೊಂಡ್ ನಿಂತಾನೆ. ಗಾಡಿ ಲೋಡ್ ಆದ ಕೂಡಲೇ ನಾವು ಬಂದಿವ್ರಿ ಬ್ರಿಡ್ಜ್ಗೆ. ಗಾಡಿ ತೂಕ ಮಾಡಿಸ್ಕೊಂಡ್ ಸೀದಾ ಹೊಂಟಿವಿ ಅನ್ಲೋಡಿಗೆ. ಅಣ್ಣವ್ರು ಪಟ್ ಅಂತ ಅನ್ಲೋಡ್ ಮಾಡತ್ತಾರ್ರಿ. ಬರ್ಬೇಕಾದ್ರೆ ನಮ್ ಕ್ಲಾಸ್ ಮಿಷಿನ್ ಶಿವಣ್ಣ ಸಿಕ್ಕಿದ್ರಿ. ಅವರಿಂದ ಸ್ವಲ್ಪ ರೇಡಿಯೇಟರ್ ಕ್ಲೀನ್ ಮಾಡಿಸಿ ಸೀದಾ ಹೊಂಟಿವಿ ಮನೆ ಕಡೆ.